एवरीवन वेलकम बैक टू माय यूट्यूब चैनल इवती सीईटी अपडेट के स्वागत इवती बिग अपडेट बंद है अदान तल्सकोड़ी चानल सब्सक्राइब सब्सक्राइब आगे वीडियो इश लाइक निम्दू 2022 अर्जील निम्दू व्यासंग विवर मत आरडी संख्य तपी नमूदी अथवा तुपड़ी लिंक कूड़ा सक्रियगे के यू वेबसाइट होगी निम्ब स्टडी विवर मत निम आरडी संख्य तिद्दपड़ी को दिनांक 29/8/2022 बेगे 8:00 अवकाश को विद्यार्थी कंपलसरी होगी नो 29 बेगे 8 गंटेवरे अवकाश इतने मेन के वेबसाइटली प्रवेश UGCET 2022 अली ऑनलाइन एप्लीकेशन एडिट लिंक अंत क्ली तम लॉगिन आईडी मत पासवर्ड एंट्री वेरिफिकेशन स्टेटस कुरितु माहिति पड़ेदुकोळ्ळबहुदु मेन वेरिफिकेशन स्टेटस तिंकोबेकागुत्ते अल्ली निमगे नॉट एक्सेप्टेड अंत दयविट्टु गमनिसि कळ्ळि नॉट एक्सेप्टेड अंत अदन्न सरिपडिसिकोळ्ळबेकु अंत हेळि स्पष्टवागि तिळिसिद्दारे ನಂತರ ಅಭ್ಯರ್ಥಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಪರಿಶೀಲನೆ ವೇಳೆಪಟ್ಟಿ ತಮ್ಮ ವ್ಯಾಸಂಗದ ಮಾಹಿತಿ ತಪ್ಪಾಗಿ ನಮೂದಿಸಿರುವುದು ಕಂಡುಬಂದಲ್ಲಿ ಎಡಿಟ್ ಲಿಂಕ್ ಬಳಸಿಕೊಂಡು ತಮ್ಮ ಸರಿಯಾದ ಮಾಹಿತಿಯನ್ನು ನಮೂದಿಸಬಹುದು ಇದಲ್ಲದೆ ಇದುವರೆಗೂ ದಾಖಲಾತಿ ಪರಿಶೀಲನೆ ಮಾಡಿಕೊಳ್ಳದ ಇರುವ ಅಭ್ಯರ್ಥಿಗಳು ಸಹ ತಮ್ಮ ಆರ್ಡಿ ಸಂಖ್ಯೆ ಮತ್ತು ವ್ಯಾಸಂಗದ ಮಾಹಿತಿಯನ್ನು ತಪ್ಪಾಗಿ ನಮೂದಿಸಿದಲ್ಲಿ ಅದನ್ನು ತಿದ್ದುಪಡಿಸಬಹುದು ಇನ್ ಕೇಸ್ ನಿಮ್ಮ ಬಿ ಆಫೀಸರ್ ಹೋಗಿ ನಿಮ್ಮ ವ್ಯಾಸಂಗ ಮಾಹಿತಿಯನ್ನು ನೀವು ಕರೆಕ್ಟಾಗಿ ನಮೂದಿಸಿದಿರಾ ಅಥವಾ ತಪ್ಪಾಡಿದ್ರ ಅಂತ ಇದ್ರೆ ನಿಮಗೆ ಅದನ್ನು ಕೂಡ ಎಡಿಟ್ ಮಾಡ್ಕೋಬಹುದು ಅದೇ ರೀತಿ ಇನ್ನೂ ಯಾವೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡಿಸಿಲ್ಲ ಅಂತ ವಿದ್ಯಾರ್ಥಿಗಳು ಕೂಡ ಚೆಕ್ ಮಾಡ್ಕೋಬೇಕಾಗುತ್ತೆ ಅದನ್ನು ತಿದ್ದುಪಡಿ ಕೂಡ ಮಾಡಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ ಎಡಿಟ್ ಲಿಂಕ್ ಮೂಲಕ ನೀವು ಮಾಡಬಹುದಾಗಿರುತ್ತೆ ನಂತರ ತಿದ್ದುಪಡಿ ಮಾಡುವ ವಿಧಾನ ಕುರಿತು ಕೆ ವೆಬ್ಸೈಟ್ನಲ್ಲಿ ಪ್ರವೇಶ ಅಲ್ಲಿ UGCET 2022 ಅಲ್ಲಿ ವ್ಯಾಸಂಗದ ವಿವರ ಮತ್ತು ಆರ್ಡಿ ಸಂಖ್ಯೆಗಳ ಎಡಿಟ್ ಮಾಡುವ ವಿಧಾನ PPTದಲ್ಲಿ ಪ್ರಕಟಿಸಿರುವ PPTಯನ್ನು ತಿಳಿಸಲಾಗಿದೆ ಸಿಂಪಲ್ಲು ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇನ್ ಕೇಸ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಆದರೂ ಕೂಡ ಅಂಥ ವಿದ್ಯಾರ್ಥಿಗಳು ಕೂಡ ಹೋಗಿ ಕಂಪಲ್ಸರಿ ಚೆಕ್ ಮಾಡಿ ಇನ್ ಕೇಸಲ್ಲಿ ನಾಟ್ ಅಕ್ಸೆಪ್ಟೆಡ್ ಅಂತ ಇದ್ದರೆ ಮತ್ತೆ ನೀವು ನೋಡ್ಬೋದು ರೀ ಎಡಿಟ್ ಮಾಡ್ಬೋದು ಅಥವಾ ರೀ ಹೊಸ್ದಾಗಿ ಎಂಟ್ರಿ ಮಾಡ್ಬೋದು ಇವನ್ನೆಲ್ಲ ಮಾಡ್ಬೋದು 29 ಬೆಳಗಿನ ಜಾವ 8 ಗಂಟೆವರೆಗೂ ಕಾಲಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಇದನ್ನು ಉಪಯೋಗಿಸಿ ಇದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಇದು ಇವತ್ತಿನ ಅಪ್ಡೇಟ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ